ಪ್ರಿಯ ವೀಕ್ಷಕರೇ ರಾಜ್ಯದಲ್ಲಿ ಎಲೆಕ್ಷನ್ ಹತ್ತಿರ ಆಗ್ತಾ ಇದ್ದಂತೆ ಒಂದೊಂದೇ ಕ್ಷೇತ್ರದಲ್ಲಿ ರಾಜಕೀಯ ಲೆಕ್ಕಾಚಾರಗಳು ಜೋರಾಗಿಯೇ ನಡೆಯುತ್ತಿದೆ ಈ ಬಾರಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋ ವಿಶ್ಲೇಷಣೆಗಳನ್ನು ಜನರೇ ಮಾಡುತ್ತಿದ್ದಾರೆ ಇನ್ನು ನ್ಯೂಸ್ ಫಸ್ಟ್ ನಡೆಸ್ತಾ ಇರೋ ಗ್ರೌಂಡ್ ರಿಪೋರ್ಟ್ನಲ್ಲಿ ಮತದಾರರು ಮುಕ್ತವಾಗಿ ಅಭಿಪ್ರಾಯ ಹಂಚಿಕೊಳ್ತಿರೋದನ್ನ ನೀವು ನೋಡ್ತಾ ಇದ್ದೀರಿ ಅದೇ ತರ ನಾವಿವತ್ತು ಮತ್ತೊಂದು ಹೈ ವೋಲ್ಟೇಜ್ ಕ್ಷೇತ್ರದಲ್ಲಿ ಒಂದಾಗಿರೋ ಧಾರವಾಡ ಜಿಲ್ಲೆಯ ನವಲಗುಂದ ಜನರ ನಾಡಿ ಮಿಡಿತ ಹೇಗಿದೆ ಅನ್ನೋದನ್ನ ತೋರಿಸ್ತೀವಿ ಅದಕ್ಕೂ ಮುನ್ನ ಕ್ಷೇತ್ರದಲ್ಲಿರೋ ವೋಟರ್ ಸಂಖ್ಯೆ ನೋಡೋಣ ಬನ್ನಿ ನವಲಗುಂದ ಕ್ಷೇತ್ರದಲ್ಲಿ 1,02,387 ಪುರುಷ ಮತದಾರರಿದ್ದಾರೆ 99,824 ಮಹಿಳಾ ಮತದಾರರಿದ್ದಾರೆ ಒಟ್ಟು ಮತದಾರರ ಸಂಖ್ಯೆ 2,02,216 ಇದ್ದು ಇವರೆಲ್ಲರ ಆಯ್ಕೆ ಈ ಬಾರಿ ಯಾರು ಅನ್ನೋದೇ ಕುತೂಹಲದ ವಿಚಾರ ನವಲಗುಂದ ಈ ಹೆಸರು ಕೇಳಿದ್ರೆ ಸಾಕು ಕಳಸಾ ಬಂಡೂರಿ ಹೋರಾಟ ಥಟ್ ಅಂತ ಕಣ್ಮುಂದೆ ಬಂದ್ಬಿಡುತ್ತೆ ಅದೊಂದು ಯೋಜನೆ ನೆರವೇರಲಿ ಅಂತ ಅದೆಷ್ಟೋ ವರ್ಷಗಳಿಂದ ಚಾತಕ ಪಕ್ಷಿಗಳಂತೆ ಇಲ್ಲಿ ಕಾಯ್ತಾ ಇದ್ದಾರೆ ಅದೆಷ್ಟೋ ಮಂದಿ ತಮ್ಮ ನೆತ್ತರು ಚೆಲ್ಲಿದ್ದಾರೆ ಪ್ರತಿ ಚುನಾವಣೆ ಹೊತ್ತಲ್ಲೂ ಅದೊಂದು ಯೋಜನೆಯ ಬಗ್ಗೆ ಇಲ್ಲಿ ಪ್ರಸ್ತಾಪ ಆಗ್ತಾನೆ ಇರುತ್ತೆ ರಾಜಕಾರಣಿಗಳು ಕಳಸಾ ಬಂಡೂರಿ ಯೋಜನೆಯನ್ನ ಪ್ರತಿ ಬಾರಿಯೂ ಬಂಡವಾಳ ಮಾಡ್ಕೋತಾನೆ ಇರ್ತಾರೆ ಎನ್ನುವ ಆರೋಪವೂ ಇದೆ ಹಾಗಾಗಿಯೇ ಈ ಬಾರಿ ನ್ಯೂಸ್ ಫಸ್ಟ್ ಗ್ರೌಂಡ್ ರಿಪೋರ್ಟ್ನಲ್ಲಿ ಕಾಣಿಸಿದ್ದು ಅಂದ್ರೆ ಕೈಮಗ್ಗ ಮತ್ತು ಜವಳಿ ಖಾತೆ ಸಚಿವ ಪ್ರಸ್ತುತ ನವಲಗುಂದ ಕ್ಷೇತ್ರದ ಶಾಸಕರಾಗಿರುವ ಶಂಕರ್ ಪಾಟೀಲ್ ಮುನೇನಕೊಪ್ಪಗೆ ಗೆಲುವು ಅಷ್ಟೊಂದು ಸುಲಭವಾಗಿರಲ್ಲ ಅನ್ನೋದು ಹೌದು ಇಲ್ಲಿ ಶಂಕರ್ ಪಾಟೀಲ್ ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ ಇನ್ನು ಶಾಸಕರ ಅಭಿವೃದ್ಧಿ ಬಗ್ಗೆ ಕೇಳಿದ್ರೆ ಜನ ರಸ್ತೆ ತೋರಿಸ್ತಾರೆ ಹಾಗೆ ಕೆಲವು ಜನ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಇನ್ನು ರಾಜಕೀಯವಾಗಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಕೂಡ ಸ್ಟ್ರಾಂಗ್ ಆಗಿದೆ ಹೀಗಾಗಿ ತ್ರಿಕೋನ ಫೈಟ್ ಎದುರಾಗುತ್ತಾನೋ ಪ್ರಶ್ನೆಯೂ ಇದೆ ನವಲಗುಂದ ಬಂಡಾಯದ ಬೀಡು 1980ರಲ್ಲಿ ಸರ್ಕಾರ ವಿಧಿಸಿದ್ದ ಅನ್ಯಾಯದ ತೆರಿಗೆ ವಿರುದ್ಧ ಈ ಭಾಗದ ರೈತರು ಸಿಡಿದೆದ್ದಿದ್ರು ಆಗ ನಡೆದಿದ್ದು ಇಲ್ಲಿ ರಕ್ತದ ಕೋಳಿ ಅದೇ ಹೋರಾಟದ ಕಿಚ್ಚನ್ನು ಹೊಂದಿರುವಂಥ ಈ ನವಲಗುಂದದ ಜನ ಹಲವಾರು ವರ್ಷಗಳಿಂದ ಮಹದಾಯಿ ನೀರಿಗಾಗಿ ಹೋರಾಟ ಮಾಡ್ತಾನೆ ಬಂದಿದ್ದಾರೆ ಪೊಲೀಸರಿಂದ ಹೊಡೆತಗಳನ್ನು ತಿಂದಿದ್ದಾರೆ ಜೈಲು ಸೇರಿದ್ದಾರೆ ಇದೇ ಮಹದಾಯಿಯ ನೀರನ್ನು ಮತಗಳನ್ನಾಗಿ ಪರಿವರ್ತನೆ ಮಾಡಿಕೊಂಡು ಅನೇಕ ರಾಜಕಾರಣಿಗಳು ಭರವಸೆಗಳ ಮಹಾಪುರವನ್ನೇ ಹರಿಸಿದರು ಮತಗಳನ್ನೂ ಗಳಿಸ್ಕೊಂಡ್ರು ಶಾಸಕರೂ ಆದರು ಅದೇ ರೀತಿಯಾಗಿ ಇದೇ ಮಹದಾಯಿ ವಿಷಯವನ್ನು ಇಟ್ಕೊಂಡು ಇನ್ನೂ ಅನೇಕ ಭರವಸೆಗಳನ್ನು ಕೊಟ್ಟು ಇಲ್ಲಿ ಶಾಸಕರಾದ ಆಗಿರುವಂಥವ್ರು ಮಂತ್ರಿ ಆಗಿರುವಂಥವ್ರು ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಕಳೆದ 5 ವರ್ಷಗಳಲ್ಲಿ ಶಂಕರ್ ಪಾಟೀಲ್ ಮುನೇನಕೊಪ್ಪ ಈ ಭಾಗದ ಜನತೆಗೆ ಕೊಟ್ಟಿರುವಂಥ ಭರವಸೆಗಳು ಈಡೇರಿದವ ಅವರ ಕಷ್ಟ ನಷ್ಟಗಳಿಗೆ ಅವರು ಸ್ಪಂದಿಸ್ತಾ ಇದ್ದಾರ ಏನೆಲ್ಲ ಅಭಿವೃದ್ಧಿಗಳು ಈ ಕ್ಷೇತ್ರದಲ್ಲಾಗಿದೆ ಯಾವೆಲ್ಲ ಆಗಿಲ್ಲ ಇವೆಲ್ಲದರ ಕುರಿತು ಇಡೀ ಕ್ಷೇತ್ರದ ಜನತೆಯ ಹತ್ತಿರ ನಾನು ಮಾತಾಡ್ತೀನಿ ಬನ್ನಿ ಕೇಳೋಣ ಹೆಬಿಸೂರು ಹೋಬಳಿ ಹುಬ್ಬಳ್ಳಿ ತಾಲೂಕಿನ ಗ್ರಾಮವಾದರೂ ಕೂಡ ಇದು ನವಲಗುಂದ ಕ್ಷೇತ್ರ ವ್ಯಾಪ್ತಿಗೆ ಒಳಪಡ್ತದೆ ಈ ನವಲಗುಂದ ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಒಳಪಡುವಂಥ ಈ ಹೆಬಸೂರು ಗ್ರಾಮದ ಸುತ್ತಮುತ್ತಿನ ಹಳ್ಳಿಗಳಿಗೆ ಹೆಬಸೂರು ಗ್ರಾಮಕ್ಕೆ ಯಾವ ರೀತಿಯ ಅನುದಾನವನ್ನು ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ತಂದಿದ್ದಾರೆ ಅಭಿವೃದ್ಧಿ ಕಾರ್ಯಗಳಲ್ಲಿ ಅವರು ಯಾವ ರೀತಿ ಕೈ ಜೋಡಿಸಿದ್ದಾರೆ ಈ ಜನರ ಕಷ್ಟ ನಷ್ಟಗಳಿಗೆ ಯಾವ ರೀತಿ ಸ್ಪಂದಿಸ್ತಾರೆ ಬನ್ನಿ ಕೇಳೋಣ ಸರ್ ಹೆಂಗೆ ಅಭಿವೃದ್ಧಿ ಕಾರ್ಯಗಳಲ್ಲಿ ಯಾವ ರೀತಿ ಸಾಗ್ತಾ ಇದ್ದವ ಕಳೆದ 5-6 ವರ್ಷಗಳಿಂದ ಇಲ್ಲಿ ನಿಮ್ಮ ಶಾಸಕರು ನಿಮ್ಮ ಏನು ಅಭಿವೃದ್ಧಿ ಕಾರ್ಯಗಳಿಗೆ ನಿಮಗೆ ಸ್ಪಂದಿಸ್ತಾ ಇದ್ದಾರಾ ನಿಮ್ಮ ಕೆಲಸ ಮಾಡಿಕೊಡ್ತಾ ಇದ್ದಾರ ಅಭಿವೃದ್ಧಿ ಕಾರ್ಯಗಳು ಏನೂ ಆಗಿಲ್ಲ ಹಳ್ಳಿ ಒಳಗೆ ಹಳ್ಳಿ ನಮ್ಮ ಹಳ್ಳಿ ದಿಸೆಯಿಂದ ನೋಡ್ಬೇಕಂತಂದ್ರೆ ನಮ್ಮ ಶಾಸಕರಂತ ಏನು ಫಾಸ್ಟಾಗಿ ವರ್ಕ್ ಆಗವಲ್ದು ಕೆಲಸ ನಮ್ಮ ಊರದ್ದು ಅಂದರೆ ಈಗ ನೀರಿನ ಸಮಸ್ಯೆ ಇರ್ಬೋದು ಒಟ್ಟಾರೆಯಾಗಿ ಹಳ್ಳಿ ರೈತರ ಸಮಸ್ಯೆ ಇರ್ಬೋದು ಯಾವುದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅವ್ರು ಬರೀ ಮಾತಾಡ್ತಾರ ಹೋಗ್ತಾರ ಯಾವ ರೀತಿನೂ ಅವ್ರದ್ದು ನನಗೇನು ಡೆವಲಪ್ಮೆಂಟ್ ಕಾಣವಲ್ತು ಇಲ್ಲಿ ಇವಾಗ ಜೆಜೆ ಏನು ಜೆಜೆ ಅಂತ ಏನು ಕಾಮಗಾರಿ ನಡೆದಿದೆಯಲ್ಲ ಸೌದತ್ತಿಯಿಂದ ನೀರು ತರತಾರ ಅವರು ಸೌದತ್ತಿಯಿಂದ ಸೊ ಅಲ್ಲಿಂದ ಜಲಜೀವನ ಕೆಲಸ ಇಲ್ಲಿ ಭಾರಿ ಜೋರಾಗಿ ನಡೀತಾ ಇದೆ ಇವ್ರು ಸದ್ಯಕ್ಕೆ ಸೊ ಅದು ಸೆಂಟ್ರಲಿಂದ ಮಾಡ್ಕೊಂಬಂದಿದ್ದು ಅಥವಾ ಸ್ಟೇಟ್ ಗೌರ್ಮೆಂಟಿಂದ ಬಂದಿದ್ದು ಇರ್ಬೋದು
ಬಟ್ ಇಲ್ಲಿ ಕೆಲಸ ನಡೀತಾ ಇದೆ. ಮತ್ತೆ ಒಳ್ಳೆ ಇವು ಪಂಚಾಯತಿ ಕಾಮಗಾರಿಯಿಂದ 2.5-3 ಕೋಟಿ ರೂಪಾಯಿದು ಕೆಲಸ ಮಾಡಿದ್ದಾರೆ ಆಲ್ರೆಡಿ ಅವರು. ಸಿಸಿ ಕೆಲಸ ಇರ್ಬೋದು ಅಥವಾ ಇದು ಈ ರಸ್ತೆ ಕೆಲಸ ಇರ್ಬೋದು, ಇವನ್ನೆಲ್ಲ ಮಾಡ್ತಾ ಇದ್ದಾರೆ ಅವರು. ಹೇಳ್ತೀರಿ ಸರ್ ನಿಮ್ಮ ಗ್ರಾಮದ ಅಭಿವೃದ್ಧಿಗಳ ಬಗ್ಗೆ? ಸರ್, ನಮ್ಮ ವಿಧಾನಸಭಾ ನವಲಗುಂದ ವಿಧಾನಸಭಾ ಕ್ಷೇತ್ರದೊಳಗೆ 5 ವರ್ಷ MLA ಅವರು ಆಗಿ ಆರಿಸೋದ ಮೇಲೆ ನನ್ನ ಅನಿಸಿದ ಮಟ್ಟಿಗೆ 10% ವರ್ಕ್ ಆಗಿಲ್ಲ. 10% 100% ಬೇಡ, 10% ವರ್ಕ್ ಆಗಿಲ್ಲ. ಊರದ ಗ್ರಾಮೀಣ ಕಡೆ ನೀವು ಅವರು ತಲೆ ಹಾಕ್ಯೂ ಮಲಗಿಲ್ಲ, ಬಂದಿಲ್ಲ, ಬರೀ ಉದ್ಘಾಟನೆಗೆ ಬರ್ತಾರೆ, ಕೆಲಸ ಆಗೋದಿಲ್ಲ. ಅಂದಾಜು ಇದು 1 ವರ್ಷ ಆತು ಈ ರೋಡ್ ಹಿಂಗಾಗಿ ಸ್ಪಂದನೆ ಇಲ್ಲ. ಯಾವುದು ಕೆರೆ ನೋಡ್ರಿ, ಅಡ್ಡಾಡಿ ಊರಾಗ ರಸ್ತೆ ಹೋಗಿ ನೋಡ್ರಿ, ಯಾವುದು ಅಭಿವೃದ್ಧಿ ಆಗಿಲ್ಲ. ಅದನ್ನ ಮಾತ್ರ ನಾವು ಹೇಳಬಲ್ಲೆ. ಏ ಅದು ಅಣ್ಣ ನಿಲ್ಲ, ರಸ್ತೆ ಹೆಂಗೈತಿ? ರಸ್ತೆ ಕೆಟ್ಟದ್ರಿ ಸರ್, ರಸ್ತೆ ಕೆಟ್ಟೈತ್ರಿ. ನಿಮ್ಗೆ ಇಲ್ಲಿ ತಿರುಗಾಡಕ್ಕೆ ಎಲ್ಲೆಲ್ಲಿ ಈ ಕ್ಷೇತ್ರದಾಗ ಎಲ್ಲೆಲ್ಲಿ ರಸ್ತೆ ಸರಿ ಇಲ್ಲ? ಭಾಳ ಕಡೆ ಬಂದೈತ್ರಿ. ಹ್ಞೂ, ಒಟ್ಟ ನಾವು ಓಣ್ಯಾಗೂ ಅಡ್ಡಾಡಂಗಿಲ್ಲ, ಎಲ್ಲಿ ಅಡ್ಡಾಡಂಗಿಲ್ಲ ನಾವು. ಎಷ್ಟು ವರ್ಷ ಆಯ್ತು ಹಿಂಗಾಗಿ? ಇದು 1-7 ವರ್ಷ ಆಯ್ತು ಸರ್. ಅಲ್ಲ, ಸುತ್ತಮುತ್ತಲ ಹಳ್ಳಿಯಾಗೂ ಹಿಂಗೆ ಇದೆ ರೀ ಸರ್? ಸರ್, ಆಗಿದೆ ಸರ್, ಎಲ್ಲ ನಮ್ಮ ಶಾಸಕರೆಲ್ಲ ಮಾಡ್ತಾ ಇದಾರೆ. ಮಳೆ ಒಂದು ಕಾರಣದಿಂದ ಸ್ವಲ್ಪ ಡಿಲೇ ಮಾಡಿದ್ರು ಸರ್ ಅವರು. ನಮ್ಮ ಶಾಸಕರೇನು ಯಾರನ್ನು ಕೈ ಬಿಟ್ಟಿಲ್ಲ ಸರ್. ನಮ್ಮ ತಾಲೂಕು ಅಂತಲ್ಲ, ನಮ್ಮ ಜಿಲ್ಲೆ ಅಂತಲ್ಲ, ನಮ್ಮ ಗ್ರಾಮ ಅಂತಲ್ಲ, ಎಲ್ಲರೂ ನೋಡ್ಯಾರ ಅವರು. ಕ್ರಮೇಣವಾಗಿ ಮಾಡ್ತಾ ಇದಾರೆ ಸರ್. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ? ಹಾಂ, ಸ್ಪಂದಿಸಿದ್ದಾರೆ ಸರ್. ಬಟ್ ಇವಾಗ ಮಳೆ ಆಗಿತ್ತಲ್ಲ ಸರ್, ಸ್ವಲ್ಪ ಡಿಲೇ ಆಗಿದೆ. ರೋಡ್ ಒಂದು ಸ್ವಲ್ಪ ಮಾಡ್ತಾ ಇದಾರೆ ಸರ್. ಈ ಕೆನಾಲಿಂತ್ರ ಇತ್ತಾಗ ಬಂದಿದೆ ಸರ್. ಇನ್ನೂ ಊರ ಕಡೆ ಅಂದ್ರೆ ಬಹುಶಃ ಇನ್ನೊಂದು ತಿಂಗಳು ಬರ್ಬೋದು ಸರ್. ಕುಡಿಯೋ ನೀರಿನ ವ್ಯವಸ್ಥೆ ಹೆಂಗೆ ಇಲ್ಲಿ? ಕುಡಿ ನೀರಿನ ವ್ಯವಸ್ಥೆ ಇದೆ ಸರ್. ನೋಡ್ರಿ, ಈಗ ಶಂಕರ್ ಪಾಟೀಲ್ ಮುಣಕಪ್ಪ ಬಂದ್ಮ್ಯಾಗ ಸತತ 2 ಬಾರಿ ಆಡಿಸ್ಬಾರಾಗತ್ತಿದ್ದು 1ನೇದವರು. ಆಮೇಲೆ ಕೇಂದ್ರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಅನೇಕ ಅನುದಾನ ತಂದು ಹಾಕ್ಯಾರ. ಆಮೇಲೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಏನು ಮಾಡ್ಬೇಕು, ಇದನ್ನು ಸಣ್ಣ ಮೂಲಭೂತ ಸೌಕರ್ಯಗಳನ್ನು ನಾವು ಮಾಡಾಕತ್ತೇವೆ. ಆಮೇಲೆ ಈಗಾಗಲೇ ಅವರು ನಮ್ಮ CM ಮಣ್ಣು ಬೆಟ್ಟದಾಗ 1 ಕೋಟಿ ರೂಪಾಯಿ ನಾವು ಒಂದು ಹೋಗಿ ಕುಂತು ಸ್ಪಾಟ್ ಮ್ಯಾಗ 1 ಕೋಟಿ ರೂಪಾಯಿ ಕೊಟ್ಟರು ನಮಗೆ. ಚರಂಡಿ ಆಗಲಿ, ಆಮೇಲೆ CC ಆಗಲಿ, ಈಗ ನೀವು ನಿಂತಿದ್ದಲ್ಲ ರೋಡ್, 11 ಕೋಟಿ ರೂಪಾಯಿ ಈಗಾಗಲೇ ಆ ಸ್ಯಾಂಕ್ಷನ್ ಆಗಿ ಟೆಂಡರ್ ಆಗಿ ಪ್ರೋಗ್ರೆಸ್ ಆಗಿ ಅಲ್ಲಿ ಕೆಲಸ ನಡೆಸ್ತಿದ್ದಾರೆ. ಸರ, ಕ್ಷೇತ್ರದೊಳಗೆ ಅಭಿವೃದ್ಧಿ ಯಾವ ರೀತಿ ನಡೆದಾವ? ನಡೆದಾವೋ ಏನಿಲ್ಲೋ? ಅಭಿವೃದ್ಧಿ ನಡೆದಾವಲ್ಲ ಸರ್, ನಡೆದಾವ. ನಮ್ಮ ಭಾಗದಾಗ ಹೆಬ್ಸೂರ ಕ್ಷೇತ್ರದಾಗ ನೋಡಾಕಂತಂದ ನಮ್ಮ ಹೆಬ್ಸೂರಾಗ ವಿಚಾರ ಹೇಳ್ಬೇಕಂತಂದ್ರೆ ಸ್ವಲ್ಪ ಈಗ ಒಂದು 7 ವರ್ಷ ಆತು ಚಲೋ ನಡೆದಾವ. ಅದ್ರ ಬಗ್ಗೆ ಏನಿಲ್ಲ, 7ರಿಂದ 10 ವರ್ಷ ಆತು ಚಲೋ ನಡೆದಾವ. ಅಗದಿ ಎಲ್ಲ ಸರಿಯಾಗಿ ಮಾಡ್ಯಾರಿ. ಗುಡಿ ಕೆಲಸ ಆತು, ಊರು ಕೆಲಸ ಆತು ರೀ, ಇದು ಮೇನ್ ರೋಡ್ ಕೆಲಸ ಆತು, ಧಾರವಾಡ ರೋಡು. ಅದ್ರ ಬಗ್ಗೆ ಅದಕ್ಕೂ ನಮ್ಗೆ ತೊಂದರೆ ಇಲ್ಲ. ನೀರಿಂದ ಆತು, ಈಗ JJM ಕೆಲಸ ನಡೆದೈತಿ, ನಮ್ಮಲ್ಲಿ ಯಾವುದೂ ತೊಂದರೆ ಇಲ್ಲ ರೀ ಅದ್ರ ಬಗ್ಗೆ. ಊರಲ್ಲಿ ಈಗ ಆಲ್ರೆಡಿ ರೋಡ್ ವರ್ಕ್, ನಾವು JJM ಕೆಲಸ ಆದಮೇಲೆ ರೋಡ್ ಕಂಪ್ಲೀಟ್ ವರ್ಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಅನೇಕ ಅಭಿವೃದ್ಧಿ ಕೆಲಸಗಳು ಮಾಡ್ತಿದ್ದಾರೆ. ಆಲ್ರೆಡಿ ನಮ್ಮ ಕ್ಷೇತ್ರದಲ್ಲಿ ಈಗ ಹೆಸರು ಖರೀದಿ ಕೇಂದ್ರ ನಮ್ಮೂರಿಗೆ ತಂದಿದ್ದಾರೆ ಸರ್. ಹೆಚ್ಚಿಗೆ ನಮ್ಮ ನವಲುಂಗ್ ಕ್ಷೇತ್ರಕ್ಕೆ ಹೆಚ್ಚಿಗೆ ಒಂದು ಹೆಸರಿನ ಪಾಯಿಂಟ್ ಮಾಡಿದ್ದಾರೆ ಇಲ್ಲಿ. ಕಾಂಕ್ರೀಟ್ ರೋಡ್ ಹೆಸರು ಬಸ್ ಸ್ಟ್ಯಾಂಡ್ ಹತ್ರ ಕಾಂಕ್ರೀಟ್ ಕಾಲೇಜ್ ಮಠ ಕಾಂಕ್ರೀಟ್ ರೋಡ್ ಮಾಡ್ಸೋದು. ಅಚ್ಚಕ್ಕೆ ಈಚಕ್ಕೆ ಒಳ್ಳೆ ಗಟ್ರಿ ರೀ, ಒಳ್ಳೆ ಧೂಳು ಬರ್ತೈತಿ, ಅದು ಬರ್ತೈತಿ, ರೋಡ್ ಮಾಡೋ ಮುಂದೆ ಧೂಳು ಬರೋದ ರೀ ಇದೆ, ಹೌದಲ್ರಿ? ಅದಕ್ಕೆ ಹಂಗಾಗಿ ಚಲೋ ಅಬ್ರಿ ಚಲೋ ಇದು ಮಾಡಂತಾರೆ ನಮ್ಮ ಸಾಹೇಬ್ರು. ಹಂಗೆ ಇದಿಲ್ಲ, ಚಲೋ ವ್ಯಕ್ತಿ, ಒಳ್ಳೆ ಎಲ್ಲ ಹುಡುಗರಿಗೆ ಆಯ್ತು, ಹಿರಿಯರಿಗೆ ಆಯ್ತು, ಒಂದು ಚಲೋ ಇದು ಮಾಡ್ತಾರೆ. ಯಾವ್ರು? ಯಮನೂರು ಅವ್ರ. ಒಂದು ನಿಮಿಷ ಮಾತಾಡ್ರಲ್ಲ, ಈಗ ನಿಮ್ಮ MLA ಯಾರಂತ ಗೊತ್ತೈತಿ? ಯಾರಿಲ್ರಿ. ನಿಮ್ಮ MLA ಯಾರು? ಮಯಂಕಪ್ಪ. ಮುನೇನಕೊಪ್ಪ. ಕೆಲಸ ಮಾಡ್ತಾರ ಅವರು? ಏನೇನು ಮಾಡ್ಯಾರ ನಿಮ್ಮ ಊರಿಗೆ? ನಾ ಇಲ್ರಿ. ಅಲ್ಲ, ಏನೇನು ಕೆಲಸ ಮಾಡ್ಯಾರ ಅಂತ ಗೊತ್ತಾಕತ್ತೇನ? ಇಲ್ರಿ ಸರ್. ಊರಾಗ ರಸ್ತೆ ಪಸ್ತೆ ಏನರ ಮಾಡ್ಯಾರು? ಅಂತಾರಲ್ಲ ನನಗ. ಈ ನವಲಗುಂದ ವಿಧಾನಸಭಾ ಕ್ಷೇತ್ರದ ಯಮನೂರಿನಲ್ಲಿದ್ದೀನಿ. ಯಮನೂರು ಗ್ರಾಮಸ್ಥರು ಏನು ಹೇಳ್ತಾರೆ ಮನೆ ಕೇಳೋಣ. ಏನು ಹೇಳ್ತೀರಿ, ಕ್ಷೇತ್ರದೊಳಗೆ ಅಭಿವೃದ್ಧಿಗಳು ಆಗ್ತಾ ಇದ್ದಾವ ಹೆಂಗೆ, ಏನು ಹೇಳ್ತೀರಿ ಸರ್? ಕ್ಷೇತ್ರದೊಳಗೆ ಅಭಿವೃದ್ಧಿ ಅಂದರೆ ಏನಾಗೈತೆ, ನೀವು ಒಪ್ಪನ್ನಾಗಿ ಹೇಳ್ತೇನೆ ರೀ. ಯಾವ ರಸ್ತೆಗಳು ಸುದ್ದಿಲ್ಲ ಒಂದಿದ್ರೆ, ರಸ್ತೆಗಳು ಸುದ್ದಿಲ್ಲ ಅಂದ್ರೆ ಅವ್ರು ಒಂದು ನೆಪ ಹೇಳ್ತಾರೆ, ಏನ ಮಳೆ ಆಗೈತಿ ಅದಕ್ಕೆ ಕೊಚ್ಕೊಂಡು ಹೋಗ್ಯಾವ ಮಾಡ್ತೇವೆ ಅಂತ ಹೇಳ್ತಾರೆ. ಅಲ್ಲ, ಈಗ ಅವರು ಮಿನಿಸ್ಟರ್ ಅದಾರ, ಭಾಳಷ್ಟು ಅಭಿವೃದ್ಧಿ ಆಗಬೇಕಾಗಿತ್ತಲ್ಲ. ಆಗಿಲ್ಲ ಸರ್, ನೋಡ್ಕೊಂಡು ಬರ್ರಿ ನೀವೇ ಸರ್. ಆಗಿಲ್ಲಲ್ಲ, ಆದರೂ ನಮ್ಮಲ್ಲಿ ಆಗಿಲ್ಲ ಅಭಿವೃದ್ಧಿ ಆಗಿಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ಕೆಲಸ ಬಂದ್ರಿ, ಮತ್ತೆ ಯಾಕೆ ಕುಂಟಿದ್ವಿ ಆಯ್ತು ಹಂಗಾರೆ? ಮಿನಿಸ್ಟ್ರಿ ಇವರು ಯಾಕೆ ಕೆಪಿಸಿಟಿ ಇಲ್ಲ ಅವ್ರಿಗೆ, ಮಿನಿಸ್ಟ್ರಿಗೆ ಇದೆ ತಾನೆ ಮಾಡಬೇಕಾಯ್ತಲ್ಲ. ಮತ್ತೆ ಈಗ ಗೋವಾದ್ರ ಮಂದ ಮತ್ತೆ ಕೆತೆ ತೆಗಿತಾ ಇದ್ದಾರೆ, ಯಾಕೆ ತೆಗಿತಾರೆ ಹಂಗಾರೆ ಅವರು?
ಮ್ಯಾಟರ್ ಕೋರ್ಟ್ನಾಗ ಐತೆ ಅಂತಾರೆ ಅವರು. ಅಲ್ಲ ಸರ್, ಕೋರ್ಟ್ನಾಗ ಇದ್ದು ಸಾಲ್ವ್ ಮಾಡ್ತೇವೆ ಅಂತ ಹೇಳಿದ್ರು. ನಮ್ಮ ಮೂರು ಕಡೆ ನಮ್ಮ ಕಡೆ ಬಿಜೆಪಿ ಆದ್ರೆ ಸಾಲ್ವ್ ಮಾಡ್ತೇವೆ ಅಂತ ಹೇಳಿದ್ರು. ಕೇಂದ್ರದಲ್ಲಿ ಬಿಜೆಪಿ ಇದೆ, ರಾಜ್ಯದಲ್ಲಿ ಬಿಜೆಪಿ ಇದೆ, ಗೋವಾದಲ್ಲಿ ಬಿಜೆಪಿ ಇದೆ, ಮಹಾರಾಷ್ಟ್ರದಲ್ಲಿ ಬಿಜೆಪಿ ಇದೆ. ನಮ್ಮ ಕುಡಿಯೋ ನೀರಿನ ಹೋರಾಟ ಈಗಾದರೂ ರೈತರು ಹೋರಾಟ ಮಾಡ್ತಾ ಇದ್ದಾರೆ ಕೂತ್ಕೊಂಡು. ಮಾಡ್ಬೇಕಾಯ್ತಲ್ಲ, ಅಧಿಕಾರ ಬರ್ಕೊಂಡು ಮೊದಲಿಗೆ ಇವರೇ ಬಾವುಟ ಹಿಡಿದು ಹೋರಾಟ ಮಾಡ್ತೀವಿ, ನಾವು ಕೆಲಸ ಬಂದ್ರೆ ಜಾರಿ ತರ್ತೇವೆ ಅಂತ ಕರೆದು ತಪ್ಪಿಕೊಂಡು ಹೇಳ್ತಾರೆ ಇವರು. ಅಧಿಕಾರ ಬಂದ್ಮೇಲೆ ಮಾಡೋದಲ್ಲ ಯಾಕೆ ನಮಗೇನು ಅನಿಸತ್ರಿ? ಏನು ಒಗತಿಲ್ಲ ನಮ್ಮೂರ್ದು, ಸ್ವಚ್ಛ ಇಲ್ಲ, ಸ್ವಚ್ಛ ಇಲ್ಲ, ಏನೇನು ಸ್ವಚ್ಛ ಇಲ್ಲ, ಏನು ಮಾಡಿದಿಲ್ಲ ಇವರು. ಪಂಚಾಯತ್ಯಾರ ಅನ್ಕಿ ಏನು ಮಾಡಿಲ್ಲ. ಓಣಿ ನೋಡಿ ನಡಿರ್ಬೇಕಾರೆ ಅಲ್ಲಿ ಗಟರ ನೀರು ಹರಿತೈತಿ, ನಮ್ಗೆ ಅಡ್ಡಾಡಕ್ ಬರಲಂಗ ಐತಿ. ಯಾರು ನಿಮ್ಮ ಮೇಲೆ ಅವ್ರು ಗೊತ್ತೈತಿ? ನಿಮ್ಗೆ ಗೊತ್ತೈತ್ರಿ. ಯಾರು? ನಮ್ಮ ಶಂಕರ್ ಪಾಟೀಲ್. ಶಂಕರ್ ಪಾಟೀಲ್ರು, ನೀವು ಏನಾರ ಕೆಲಸ ತಗೊಂಡು ಹೋದ್ರೆ ಮಾಡಿ ಕೊಡ್ತಾರ ಹೆಂಗ? ನಮ್ಮ ಎರಡು ಕೆಲಸ ಕೇಳಿದ್ರು, ಎರಡು ಏನಾಗಿಲ್ಲ. ಏನು ಶಾಸಕರು ಇವತ್ತಿಗೂ ಇಲ್ಲಿದೆ ಇನ್ನೇ ಇಲ್ರಿ. ನಮ್ಮ ಈಗ ಎರಡೆರಡು ಮೂರು ತಿಂಗಳದು ಬೆಳೆ ಹಾನಿನೂ ಇಲ್ಲ, ಏನೇನೂ ಇಲ್ಲ. ನಮ್ಗೆ ಹೋಗೋದು ಬೆಟ್ಟಾಗೋದು ಬರೋದು ಬರ್ತಾವ್ರಿ, ತಹಸೀಲ್ದಾರಿಗೆ ಹೋಗೋದು ಬೆಟ್ಟಾಗೋದು ಬರೋದು ಬರ್ತಾವ್ರಿ ಬರ್ತಾವ್ರಿ ಅಂತ ಹೇಳ್ತಾರೆ. ಎಲ್ಲಿ ಬರ್ತಾವ ನೋಡ್ಕೊಂತ ಸುಮ್ಮನೆ ಕುಂತೇವೆ. ಹೆಂಗೈತ್ರಿ ಈ ತಾಲೂಕು ಕಳಸ ಬಂಡೂರ್ಯಾಗ ನೀವು ಹೊಡೆತ ತಿಂದಿದ್ರಿ, ಹೊಡೆದಿದ್ರು ಪೊಲೀಸರು ಅಂತ ಕೇಳ್ಪಟ್ವಿ. ಅಲ್ಲ ಅಷ್ಟು ಹೊಡೆಸ್ಕೊಂಡ ಮೇಲಾರ ನಿಮಗೆ ಕಳಸ ಬಂಡೂರಿ ನೀರು ಸಿಕ್ಕವೇನು? ನೀರು ಎಲ್ಲಿ ಬಂದೈತ್ರಿ? ನೀರು ಬಂದಿಲ್ರಿ. ನಮ್ಗೆ ಹೊಡೆತ ತಿಂದಿವಿ ರೀ, ಮನ್ಯಾಗ ಕುಂತೀವಿ. ಯಾರು ನಮ್ಗೆ 10 ರೂಪಾಯಿ ಕೊಟ್ಟಿಲ್ಲ, 10 ದುಡ್ಡು ಕೊಟ್ಟಿಲ್ಲ. ಈ ದಾರಿ ನೋಡ್ರಿ, ಇದು ಮನೆ ನಮ್ದ. ಈಗ ನಮ್ಗೆ ಈಗೇನು ಶಾಸಕರು ಅದಾರಲ್ರಿ ಮಾಡಿದ್ರಿ, ಹೊಡೆಸ್ಕೊಂಡು ಕುಂತೇವ್ರಿ ನಾವು. ನಾವು ಈಗ ಏನೇ ಅದು ಸುಟಿಗೆ ನಾವು ಊಟ ಹಾಕುವ್ರಿ, ನಮ್ಮ ಐದನೇರು ಅದಾರ್ರಿ, ಮಾಡ್ತೀವಿ. ಯಾಕೆ ಎಮ್ ಎಲ್ ಎಗೆ ಯಾಕೆ ವಿರೋಧ ಮಾಡಕತ್ತೀರಿ? ಹೋಗಿ ಬಂದಿವ್ರಿ, ನಾವು ಅಲ್ಲಿ ಮಟ್ಟ ಹೋಗಿ ಬಂದೇವು, ನಮ್ಗೆ ಯಾರು ಏನೂ ಕೊಟ್ಟಿಲ್ಲರಿ. ಇಲ್ಲರಿ, ನಾವು ಅಲ್ಲಿಗೆ ಹೋಗಿ ಎಲ್ಲ ಲಿಸ್ಟ್ ತೊಗೊಂಡು ಹೊಡೆದಿದ್ದು ಲಿಸ್ಟ್ ಇದ್ದು ರೀ, ಇಷ್ಟು ಎತ್ತರ ತೊಗೊಂಡು ಹೋಗಿ ಕೊಟ್ಟು ಬಂದೇವ್ರಿ ನಾವು. ಶಾಸಕರದು ಇಲ್ರಿ, ಆಮೇಲೆ ಈಗ ನಮ್ಮ ಮಾಜಿ ಮುಖ್ಯಮಂತ್ರಿಗಳಿದ್ರಿ ಯಡಿಯೂರಪ್ಪನವರು, ಹುಬ್ಬಳ್ಳಿ ಒಳಗೆ ಒಂದು ಚೀಟಿ ತಂದು ನಿಮಗೆ ನೀರು ತರ್ತೇನೆ ಅಂತೇಳಿ ಒಂದು ಆಶ್ವಾಸನೂ ಕೊಟ್ಟು ಹೋಗಿದ್ರು ಹುಬ್ಬಳ್ಳಿ ಒಂದು ಇದ್ರೊಳಗೆ ರೀ, ಅವರೂ ಮಾಡಲಿಲ್ಲ. ಈ ಸರ್ಕಾರ ಈಗ ಏನಪ್ಪ ಅಂದ್ರೆ ಕಾಂಗ್ರೆಸ್ ಆಯಿತು, ಬಿ ಜೆ ಪಿ ಆಯಿತು, ಜೆ ಡಿ ಎಸ್ ಆಯಿತು, ಇವು ಮೂರು ಅದಾವಲ್ರಿ. ಯಾರು ಒಬ್ಬರು ಕಳಸ ಬಂದ್ರಿ ಹೋರಾಟಕ್ಕೆ ಒಂದು ಒತ್ತು ಕೊಟ್ಟಿದ್ರಿ, ಇವ ಆಲ್ರೆಡಿ ಆಗೇ ಹೋಗಿತ್ರಿ ಅದು. ಆದ್ರೆ ಅಷ್ಟು ಕಸು ಗೋವಾ ತಡೆಯುವಂಥ ಕಸು ಇವ್ರ ಕಡೆ ಇಲ್ಲ. ಇಷ್ಟೊಂದು ರಸ್ತೆ ಹದಗೆಟ್ಟವ ಅಂತ ನೀವು ಹೇಳ್ತಾ ಇದ್ರಿ, ಆಗಲೇ ಹೇಳ್ತಾ ಇದ್ರಿ, ಏನೇನು ಸಮಸ್ಯೆಗಳು ಅದಾವೆ ಇಲ್ಲಿ ಸರ? ಇಲ್ಲಿ ನೋಡ್ರಿ, ಮಳೆ ಆತಂತಂದ್ರೆ ದಾರಿ ಸರಿ ಇಲ್ಲರಿ, ಅಡ್ಡಾಡಕ್ಕೆ ಬರೋದಲ್ರಿ ಇಲ್ಲಿ. ಹಾಂ, ಗಾಡಿ ನೋಡ್ರಿ, ಇಲ್ಲಿ ಗಾಡಿ ತುಂಬರ್ಬೇಕಾದ್ರೆ ನಾವು 7-11 ಗಾಡಿ ತುಂಬರ್ತೀವ್ರಿ. ಇಲ್ಲಿ ಬೈಕ್ ತರ್ಬೇಕಾದ್ರೆ ನಮ್ಗೆ ಇಲ್ಲಿ ಅಡ್ಡಾಡೋದು ರಾಡಿ ನೋಡಿದ್ರೆ ಹೆಣ್ಮಕ್ಳು ಅದಾರ್ರಿ ಇಲ್ಲಿ, ಒಳ್ಳೆ ಮುದುಕ್ಯರ ಅದಾರ್ರಿ ಇಲ್ಲಿ, ಗರ್ಭಿಣಿ ಇದ್ದಾರೆ ಅದಾರ್ರಿ ಇಲ್ಲಿ. ಅವ್ರಿಗೆ ಏನಾಯ್ತು ರೀ ಇಲ್ಲಿ ಹೋಗಕ್ಕೆ? ಇದು ದವಾಖಾನೆಗೆ ಹೋಗ್ಬೇಕಾದ್ರೆ ಇಲ್ಲಿಂದ ಹೋಗ್ಬೇಕಾದ್ರೆ ಏನು ಎದುರಾಗ ಹೋಗ್ಬೇಕ್ರಿ ಅವ್ರನ್ನ? ಇಂದಿಗೆ ಸರಿ ಸುಮಾರು 2675 ದಿನದ ಧರಣಿ ಸತ್ಯಾಗ್ರಹ ಕೇಂದ್ರ ಸಮಿತಿಯಿಂದ ನಡೀತಾ ಇದೆ. ಈಗಿರ್ತಕ್ಕಂಥ ಶಾಸಕರಿಂದ ಹಿಡಿದು ಕೇಂದ್ರದವರಿಗೆ ಏನು ಒಂದು ರಾಜ್ಯ ಭಾರ ಇದೆ, ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಇಲ್ಲಿ ಏಕಪಕ್ಷೀಯ ಸರ್ಕಾರವಿದೆ. ಈಗೂ ಕೂಡ ಅವರು ಒಂದು ಹಂತ ಹಂತವಾಗಿ ನಾವು 2 ಸಲ ದೆಹಲಿಗೆ ಹೋಗಿದ್ವಿ, ಅವರನ್ನು ಕೇಳಿದಾಗ ಈ ಬರುವ ದಿನಗಳಲ್ಲಿ ಕಾರ್ಯಾರಂಭ ಮಾಡ್ತಾ ಇದ್ದೇವೆ, ಕಾರ್ಯಾರಂಭ ಮಾಡ್ತೇವೆ 3.90 TMC. ಇದನ್ನು ವಕೀಲರು ಹೇಳ್ಯಾರ, ಸರ್ಕಾರನು ಹೇಳೈತಿ. ಬರುವ ದಿನಮಾನದಲ್ಲಿ ಇನ್ನು ಸರಿ ಸುಮಾರು 1 ತಿಂಗಳ ಒಳಗೆ ಹೊರಗೆ ನಾವು ಕಾ ನೋಡಕತ್ತೇವೆ. ತದನಂತರದೊಳಗೆ ಅವ್ರು ಮಾಡದೆ ಕಾರ್ಯಾರಂಭ ಮಾಡದೆ ಇದ್ರೆ ಉಗ್ರವಾದ ಒಂದು ಹೋರಾಟ ಅಂದ್ರೆ ಈ ಬರುವ ದಿನಗಳಲ್ಲಿ ಏನು ಒಂದು ಚುನಾವಣೆ ಪರ್ಪಸ್ ಬರ್ತಾರ ಅದಕ್ಕೆ ತಕ್ಕ ಉತ್ತರವನ್ನು ಇಡೀ ಈ ಕರ್ನಾಟಕದ ಉತ್ತರ ಕರ್ನಾಟಕ ಜನ ಅವರಿಗೆ ಕೊಡ್ತಾರ. ನಾನೀಗ ನವಲಗುಂದ ಪಟ್ಟಣದ ಮಾರುಕಟ್ಟೆ ಪ್ರದೇಶದಲ್ಲಿ ಇದ್ದೀನಿ. ಇಲ್ಲಿ ಯಾವ ರೀತಿಯ ಅಭಿಪ್ರಾಯನೂ ಹೊಂದಿದ್ದಾರೆ ಜನ ಅನ್ನೋದನ್ನ ಕೇಳೋಣ. ಅವು ಸರಿಯಾಗಿ ಮುಟ್ತಾ ಇದಾವೆ, ಆದರೆ ಇಲ್ಲಿ ಜನರು ಉಪಯೋಗ ತಗೋತಾ ಇಲ್ಲ ಸರ್. ಫಸ್ಟ್ ಅವ್ರ ಕೆಲಸಗಳು ಹಲವಾರು ಇದಾವೆ, ಹಲವಾರು ಒಳ್ಳೊಳ್ಳೆ ಕೆಲಸಗಳನ್ನೇ, ದೊಡ್ಡ ದೊಡ್ಡ ಕೆಲಸಗಳನ್ನೇ ಮಾಡಿದ್ದಾರೆ. ಆದರೆ ಅದನ್ನು ಉಪಯೋಗ ಜನರು ಸ್ವಲ್ಪ ತೊಗೋಬೇಕು. ಅಧಿಕಾರಿಗಳ ಹತ್ರ ಹೋಗಿ ಯಾವ ಕೆಲಸ ಆಗಿದ್ದಾವೆ, ಯಾವ ಇಲಾಖೆಯೊಳಗೆ ಯಾವ ಕೆಲಸ ಆಗಿದ್ದಾವೆ, ಅವನ್ನ ಹೋಗಿ ನೇರವಾಗಿ ತಗೊಂಡು ಆ ಕೆಲಸ ಮಾಡುವಂಥ ಜನರು ಆಗುಮಟ. ಯಾಕಂದ್ರೆ ಸಾಹೇಬ್ರ ಕೆಲಸ ಅಂದರೆ ಸ್ವಲ್ಪ ಸ್ವಲ್ಪ ದೂರ ದೂರ ಕೆಲಸ ಇರ್ತಾವೆ, ಕ್ಷೇತ್ರಕ್ಕೆ ತಿಂಗಳದಾಗ 2 ಸರಿನೋ 3 ಸರಿ ಬರ್ತಾರೆ. ಅದಕ್ಕಾಗಿ ಅವ್ರದ್ದು ಒಂದು ಸ್ವಲ್ಪ ಅಸ್ತವ್ಯಸ್ತ ಆಗೈತೆ ರೀ. ಚಲೋ ಐತಿ, ಚಲೋ ಮಾಡ್ಯಾರ, ಯಾವುದೇನು ಸಮಸ್ಯೆ ಇಲ್ಲ, ನೀರಿನ ಸಮಸ್ಯೆ ಇಲ್ಲ, ಏನು ಜನರಿಗೇನು ತೊಂದರೆ ಇಲ್ಲ, ಅವರೆಲ್ಲ ಕಾರ್ಯರೂಪ ಚಲೋ ಮಾಡ್ಕೊಂಡು ಬಂದಾರ, ಚಲೋ ಮಾಡ್ತಾ ಇದ್ದಾರೆ. ಬಡವ್ರು ನೋಡ್ಬೇಕಂತೀರಿ? ಬಡವ್ರು ನೋಡ್ಬೇಡ ಅಂದ್ರೆ ಏನ್ ಮಾಡಿದೀವ್ರಿ? ಮನೆಗೆ ಆ ಮನೆ ಕೊಟ್ಟಿಲ್ರಿ ಇಷ್ಟು ದಿನ ಆದ್ರೂ.
ನಾವು ಬಂದು 40-50 ವರ್ಷ ಆತ್ರಿ ಈಗ ನೋಡ್ರಿ, ಒಂದು ಪಲಾಟ್ ಬಂದಿಲ್ರಿ ನಮ್ಮ ಹೆಸರಲ್ಲಿ ಸಸನಾಗಿ ಏನಿಲ್ಲ ನೋಡ್ರಿ. ಇವ ರಟ್ಟಿ ದುಡಿದಾಗ ನಮಗೆ ಉಣ್ಣಾಕ. ಇದು ನವಲಗುಂದ ಮಾರುಕಟ್ಟೆ ಪ್ರದೇಶದ ಜನರ ಮಾತುಗಳು. ನಾನು ಇವತ್ತು ನವಲಗುಂದ ಕ್ಷೇತ್ರದ ಸೆಲವಡಿ ಗ್ರಾಮದಲ್ಲಿ ಇದ್ದೀವಿ. ಇಲ್ಲಿ ಏನು ಅಭಿಪ್ರಾಯ ಇದೆ ಜನರದ್ದು ಕೇಳೋಣ ಬನ್ನಿ. ಯಾವೂರು? ಗುಡಿಸಾಗರ್ ಸರ್. ಗುಡಿಸಾಗರ್ ಸರ್ ಈ ಕಡೆ ಹೊಂಟ್ರಿ ಸರ್? ನವಲಗುಂದ ಕೊಂಟೆ. ನವಲಗುಂದಕ್ಕೆ ಎದಕ್ಕೆ ರೀ? ಗಾಡಿ ರಿಪೇರಿ ಇತ್ತು ಸರ್, ಅದಕ್ಕೆ ಹೊಂಟಿದ್ದೆ. ಹೌದಾ? ಹಾಂ ರೀ ಸರ್. ಗುಡಿಸಾಗರ ಹೆಂಗೈತಿ? ಚೆನ್ನಾಗಿದೆ ಸರ್. ಏನರ ಸಮಸ್ಯೆ ಅದಾವು? ಏನು ಸಮಸ್ಯೆ ಇಲ್ಲ ಸರ್. ಹಂಗೇನು ಸಮಸ್ಯೆ ಇಲ್ಲ ಸರ್. ಈಗ ನಿಮ್ಮ ಊರಿಗೆ ರಸ್ತೆ, ಕುಡಿಯೋ ನೀರು ಇವೆಲ್ಲ ಹೆಂಗ? ಎಲ್ಲ ಚೆನ್ನಾಗಿದೆ ಸರ್. ರಸ್ತೆ ಚೆನ್ನಾಗಿದ್ದಿಲ್ಲ ಸರ್. ಈಗ ಮನೆ ಮನೆ ರಸ್ತೆ ಎಲ್ಲ ಚೆನ್ನಾಗಿದೆ ಸರ್. ಕುಡಿ ನೀರಿಂದವರೆಗೂ ಏನು ಪ್ರಾಬ್ಲಮ್ ಇಲ್ಲ ಸರ್. ಬರ್ಬೋದು. ಈ ಭಾಗದ ಶಾಸಕರು ಯಾವ ಲೆವೆಲ್ಗೆ ಅಭಿವೃದ್ಧಿ ಮಾಡ್ಯಾರ? ನಿಮ್ಮ ಊರು ಹೆಂಗೆ ಅಭಿವೃದ್ಧಿ ಆಗ್ಯದ? ಏನೇನು ಕೆಲಸ ಆಗ್ಯಾವ? ಏನೇನು ಆಗ್ಬೇಕು? ಇದ್ರ ಬಗ್ಗೆ ಮಾತಾಡ್ತಿದ್ವಿ. ಅದ್ರ ಬಗ್ಗೆ ಮಾತಾಡೋದಾದ್ರೆ ಸರ್, ಏನು ನಮ್ಮನ್ನಂತೂ ಅವ್ರೇನು ಹೊಳ್ ನೋಡುವ ಸ್ಟೇಜ್ನೊಳಗಿಲ್ಲರಿ. ಭಾಳ ಅದ್ರ ಮಾತಾಡೋದ್ರಾಗ ಏನು ಅಂತ ಏನು ಇದು ಇಲ್ಲ. ಯಾಕಂದ್ರೆ ಏನಾಗೈತಿ ಇವತ್ತು ಬಿಟ್ಟತಿ, ಯಾವ ಹಳ್ಳಿಗೂ ಬಂದಿಲ್ಲ, ನಮ್ಮೂರ್ಗಂಕೂ ಬಂದಿಲ್ಲ ಅಂತ ಇಟ್ಕೊಂಬಿಡ್ರಿ. ಅವ್ರು ಅವ್ರ ಅಪರೂಪ, ನಮ್ಮ ಮಾರಿನ ಅಪರೂಪ ಆಗೈತೆ ಸರ್. ಅವ್ರು ಏನಂತೈತಿ ನಿಮ್ಮ ಕ್ಷೇತ್ರ ಎಷ್ಟು ಅಭಿವೃದ್ಧಿ ಕಂಡದ? ಇದು ಮಠದ ಕೆಲಸ ಮಾಡ್ಯಾರ್ರಿ ಮಠ. ಈ ಶಾಲಿವು ಎರಡು ಶಾಲಿವು ಕೆಲಸ ಮಾಡ್ಯಾರ. ಎರಡು ಇವ ಕನ್ನಡ ಶಾಲಿ ಕೂಲಿ ಕೂಲಿ ಹಾಕ್ಸ್ಯಾರ ರೀ. ದೊಡ್ಡ ಕೂಲಿ ಶಾಸಕನಾಗ ಒಂದು ನಾಲ್ಕೈದು ಕೂಲಿ ಹಾಕ್ಸ್ಯಾರ ರೀ. ಈಗ ಈ ಕನ್ನಡ ಶಾಲೆಗೂ ಹಾಕ್ಸ್ಯಾರ ರೀ. ನಿಮ್ದು ಆಳು ರೋಡ್ ಮಾಡ್ಯಾರ. ಇನ್ನು ರೋಡ್ ಗೀಡಿಂದು ಒಟ್ಟೆಲ್ಲ ಕನ್ನೂರು ಹಳ್ಳ ಅದು ಇದಾದಾಗ ಭಾಳ ಲೇಟ್ ಮಾಡಿದ್ರು ಅಂಥ ಕೆಲಸ. ಇನ್ನು ಹೋಟ್ಲಗೂ ಅವಸರ ಮಾಡಿ ಹಿಂಗೆಲ್ಲ ಮಾಡಿದ್ರೆ ಚಲೋ ಅಭಿಪ್ರಾಯ ಬರ್ತಿತ್ತು. ತಿಂಗಳಗಟ್ಟಲೆ ತೊಗೊಂಡ್ರು ಒಂದು ಸಣ್ಣ ಕೆಲಸ ಮಾಡೋದು ಎಲ್ಲ ಚಲೋ ಕೆಲಸ ಆಗೈತಿ. ಆದರೂ ಇನ್ನು ಮಾಡ್ಬೇಕು ಹೆಚ್ಚೆಚ್ಚಿಗೆ. ಈ ಟಮ್ ಟಮ್ ಹೊಡಿಬೇಕಾದ್ರೆ ರಸ್ತೆ ಚಲೋ ಇರಬೇಕು. ಹಾಂ ರೀ. ಹೌದಾ? ಹೆಂಗದವ ರಸ್ತೆ, ಸಮಾಧಾನ ಅದಾವ? ಎಲ್ಲ ಹಳ ತಗ್ಗದವ ರೀ. ಅಷ್ಟೊಂದು ಇದಿಲ್ಲ ರಸ್ತೆ ಚಲೋ ಇಲ್ಲ. ಸರಿ ಇಲ್ಲ ರೀ ಅಷ್ಟೊಂದು. ಮಾಡ್ಲಾಗ ಮಾಡ್ತೇನೆ ಅಂತಾರೆ, ಇನ್ನು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ವೈಯಕ್ತಿಕ ಇದನ್ನು ನೋಡಿದ್ರೆ ರೈತರಿಗೆ ಬೆಳೆ ವಿಮಾ ಬೆಳೆ ಪರಿಹಾರ ಎಲ್ಲ ಚೆನ್ನಾಗಿ ಬಂದವು. ಮತ್ತು ರಸ್ತೆಗಳ ಏನೋ ರಿಪೇರಿ ಆಗಿಲ್ಲ, ತಗ್ಗುಗಳೆಲ್ಲ ಹಂಗಾದವು. ಯಾಕಂದ್ರೆ ಅವರು ಹೊಸದಾಗಿ ಟೆಂಡರ್ ಕೊಟ್ಟು ಏನೋ ಹೇಳ್ತಾರೆ, ಹೊಸ ರೋಡ ಮಾಡ್ತೇವೆ ಅಂತೇಳಿ. ರೋಡ್ ರಿಪೇರಿ ಆಗಿಲ್ಲ, ಇನ್ನುಳಿದಂತೆ ಅವು ಯಾವ ಜೊತೆ ನಡೆಯುವಂತ ನಡೆದವು. ರೆಗ್ಯುಲರ್ ನಡೆದವು ಎಲ್ಲ. ಸ್ಕೂಲು ಚೆನ್ನಾಗದವು ಎಲ್ಲ. ನಮಸ್ಕಾರ ಸರ. ನಮಸ್ಕಾರ. ಇದೂರಾ? ಹೌದು ರೀ. ಸುಮ್ ಮಾತಾಡೋಣ, ನಿಮ್ಮ ಊರಾಗ ಕೆಲಸ ಹೆಂಗಾಗ್ಯಾವ ಏನಾಗ್ಯಾವ ಅಂತೇಳಿ. ನಿಮ್ಮ ಊರಾಗ ಏನು ಕೆಲಸಗಳು ಆಗಬೇಕಾಗಿತ್ತು? ರಸ್ತೆದಾತು, ಚರಂಡಿದಾತು, ಲೈಟಿಂದಾತು, ಆಗ್ಯಾವ ಹೆಂಗ? ರೋಡ್ ಅಂತೂ ಆಗೇ ಇಲ್ಲ ರೀ. ನಮ್ಮ ಕೆಲಸ ಅಡ್ಡಾಡಕ್ ಮಳೆ ಆತನ ಅಡ್ಡಾಡಕ್ಕೆ ಬರೋದ ಅಂತ ಪರಿಸ್ಥಿತಿ. ಶೌಚಾಲಯ ವ್ಯವಸ್ಥೆ ಸರಿಯಾಗಿಲ್ಲ, ಆಮೇಲೆ ಕುಡಿತಕ್ಕಂಥ ನೀರಿನ ವ್ಯವಸ್ಥೆ ಇಲ್ಲ, ಆಮೇಲೆ ಇಲ್ಲಿ ಬಂದಂಥ ಪರಸ್ಥಳದವರಿಗೆ ಕುಡಿತಕ್ಕಂಥ ಒಂದು ಸಾರ್ವಜನಿಕ ಒಂದು ನಳನೂ ಇಲ್ಲ. ಅವು ಯಾವುದೇ ಸುಧಾರಣೆ ನಮ್ಮ ನವಲಗುಂದ ತಾಲೂಕಿನೊಳಗಿಂದ ನಮ್ಮ ಸರಳಿಗೆ ಆಗಿಲ್ಲ. ಯಾವ ಎಮ್ ಎಲ್ ಎನೂ ಮಾಡಿಲ್ಲ, ಇವರು ಮಾಡಿಲ್ಲ. ನಿಮ್ಮ ತಾಲೂಕಿಂದ ನಾ ಆಗಲಿಂದ ಹೇಳಕತ್ತೀನಿ, ಮುನೇನಗೊಪ್ಪ ಅಂತೇಳಿ ಎರಡು ಸಲ ಆಗಿದ್ದಾರೆ. ನಿನಗೆ ಹೆಸರ ಗೊತ್ತಿಲ್ಲ ಅವ್ರದ್ದು, ಪಾಪ ಹೌದಿಲ್ಲ ಗೊತ್ತಿಲ್ರಿ. ನನಗೆ ಓದಕ್ಕೆ ಬರಂಗಿಲ್ರಿ. ಎಲ್ಲಕ್ಕಂದ್ರೆ ಬಿಟ್ಟು ನೀನು ರೀ. ನಾನು ಈ ಸಲ ಮತ್ತೊಂದು ಎಲೆಕ್ಷನ್ ಬರ್ತೈತಿ, ಈ ಸಲನು ವಿಮಾನಕ್ಕೆ ನೀವು ಹೇಳ್ರಿ. ನಾನು ನೀವು ಹೇಳ್ರಿ, ಹಾಕ್ತೀವಿ ಅದಕ್ಕೆ. ಸೊ ಇದು ನಮ್ಮದೇ ಜಿಲ್ಲೆಯ ನಮ್ಮದೇ ತಾಲೂಕಿನ ಮುಗ್ಧ ರೈತರು ಇವರು. ನೀವು ಹೇಳಿ ನಾವು ಅದಕ್ಕೆ ಓಟ್ ಮಾಡ್ತೀವಿ ಅಂತಾರೆ. ತಮಗೆ ತಿಳಿದಂಗೆ ಓಟ್ ಮಾಡ್ತಾರೆ, ಇಲ್ಲ ಅಂದರೆ ಯಾರು ಹೇಳ್ತಾರೋ ಹಂಗೆ ಓಟ್ ಮಾಡ್ತಾರೆ. ಆದರೆ ಇವರ ನಿಷ್ಠೆ ಮೆಚ್ಚಲೇಬೇಕಾದದ್ದು. ಹೆಂಗೆಮ್ಮ ನಿಮ್ಮ ಊರೆಲ್ಲ ಚಲೋ ಐತೆ? ನಮ್ಮೂರು ಏನು ಚಲೋ ಇಲ್ರಿ. ನಮ್ಮೂರಾಗ ಶೌಚಾಲಯ ಇಲ್ಲ, ಹುಡ್ರಿಗೆ ಸಾಲಿದ ಅನುಕೂಲ ಇಲ್ಲ, ಬಸ್ಸಿಂದ ಎಲ್ಲ ಇದಾಗೈತಿ, ಹಳ್ಳ ಕತ್ರಿ ಎಲ್ಲ ಕೆಟ್ಟೋಗೈತಿ. ಎಲ್ಲ ಹಳ್ಳಿಗಳು ಭಾಳ ಸುಧಾರಣೆ ಅದಾವ್ರಿ. ಸೊಲವಡಿ ಇಲ್ಲಿ ಕಿತ್ತೂರು ಕುರಟ್ಟಿ ಭಾಳ ಚೆನ್ನಾಗಿದಾವ್ರಿ. ಆದರೆ ಇದು ಎಲ್ಲ ಊರಿ ಒಳಗೆ ಹೋಗ್ರಿ ನೋಡ್ರಿ, ಬೇಕಾರೆ 10 ನಿಮಿಷ ಟೈಮ್ ಸಿಗಲಿ ನಿಮ್ಗೆ. ಏನು ಕಾಂಕ್ರೀಟ್ ಇಲ್ರಿ, ಒಳಚರಂಡಿಗಳು ಏನು
ಇದು ಇಲ್ರಿ ಗಟ್ರ ನೋಡ್ರಿ ಇಲ್ಲೇ ವಾಸನೆ ಹೆಂಗೈತ್ರಿ, ಸುಧಾರಣೆ ಮಾಡಿಲ್ರಿ ಊರು. ಹೊಳ್ಳಿ ಸ್ಕೂಲ್ ಹೋಗೋ ಮಕ್ಕಳಿಗೆ ಬಸ್ ಇಲ್ರಿ ಟೈಮ್ ಸರಿಯಾಗಿ. ನಮ್ಮ ಊರಾಗ ಯಾರದಾರಿ ಕುಮಾರಸ್ವಾಮಿ ಅವ್ರು, ಅವ್ರು ಬಂದು ಮೂರು ದಿನ ವಸತಿ ಮಾಡ್ಯಾರ್ರಿ ನಮ್ಮೂರಾಗ. ಇಲ್ಲಿ ಗ್ರಾಮ ವಾಸ್ತವ್ಯ ಮಾಡಿದ್ರು, ಹಾ ಮೂರು ದಿನ ಇಲ್ಲಿ ವಸತಿ ಮಾಡಿಂದ ಅವತ್ತ ಬಸ್ ತರಿಸಿದಾರೆ ನಮ್ಮೂರಿಗೆ. ನಾನೀಗ ನವಲಗುಂದ ಮತಕ್ಷೇತ್ರದ ಅಣ್ಣಿಗೇರಿ ತಾಲೂಕು ಕೇಂದ್ರದಲ್ಲಿದ್ದೀನಿ. ಇಲ್ಲಿ ಶಂಕರ್ ಪಾಟೀಲ್, ಮುನೇನ್ಕೊಪ್ಪ ಹಾಲಿ ಎಮ್ ಎಲ್ ಎಗಳು, ಮಂತ್ರಿಗಳು ಯಾವೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ, ಜನರಿಗೆ ಅವರ ಕೆಲಸಗಳ ಬಗ್ಗೆ ಅದೆಷ್ಟು ತೃಪ್ತಿ ಇದೆ, ಏನೋ ಆಗಬೇಕಾಗಿತ್ತು ಏನು ಆಗಿಲ್ಲ, ಇದ್ರ ಬಗ್ಗೆ ಅಣ್ಣಿಗೇರಿ ಜನ ಏನಂತಾರೆ ಕೇಳೋಣ ಬನ್ನಿ. ಮಹದಾಯಿ ಕೋರ್ಟ್ನೊಳಗದ ಒಪ್ಪಣ, ಇನ್ನು ಉಳಿದ ಬೇಡಿಕೆಗಳು ಏನದಾವಲ್ಲ ಇವನ್ನ ಕೇಳೋದಕ್ಕೆ ನಿಮ್ಮ ಶಾಸಕರು ಇಲ್ಲಿಗೆ ಬಂದಿದ್ರ ಹೆಂಗೆ? ನಮ್ಮ ನಮ್ಮ ಸಮಸ್ಯೆಗೆ ಬಂದೇ ಇಲ್ರಿ ಅವರು. ಮೊನ್ನೇನ ಬಂದಿದ್ದರಂತ್ರಿ, ಇಲ್ಲಿ ಫಂಕ್ಷನ್ ಇತ್ತಂತ ನಾವು ಊರಾಗ ಇದ್ದಿದ್ದಿಲ್ಲ, ಇಲ್ಲಿ ಕರ್ಕೊಂಬಂದು ಅವ್ರಿಗೆ ಸನ್ಮಾನ ಮಾಡ್ಯಾರ ನಮ್ಮ ರೈತರು. ಹೆಸರಿಗೆ ನೋಡ್ರಿ, ನಮಗೂ ಅಷ್ಟೇ, ಇಲ್ಲೇನು ರೈತರಿಗೆ ಅವ್ರೇನು ಹೆಲ್ಪ್ ಮಾಡಿಲ್ರಿ. ಅಲ್ರಿ ಇವತ್ತಿಗೂ 600 ಖಾತೆ ಇದ್ದಿದ್ದು ಬೆಳೆ ಪರಿಹಾರ ಹಾಕ್ತಿಲ್ಲ ಅವರು. ರೈತರು ಅಡ್ಡಾಡಿಸಿ ಆಯ್ತಾರ ಅಲ್ಲಿ ತಾಲೂಕು ಕಚೇರಿ, ಅದು ಏನ್ರಿಪ್ಪ ಒಂದು ಊರಿಗೆ ಆದಂಗ. ಹೆಂಗ ಹೋರಾಟಕ್ಕೆ ನಿಮಗೆ ಹೆಂಗೆಂಗೆ ಸ್ಪಂದನೆ ಐತಿ ಸರ್ಕಾರ? ಸ್ಪಂದನೆ ಇಲ್ಲ, ಇಲ್ಲಿ ಬಿಡ್ರಿ, ಸ್ಪಂದನೆ ಇಲ್ರಿ. ಹೆಸರು ಇಟ್ಟಿವಿ ನಮ್ಮ ಒಂದು ತಿಂಗಳ ಮಟ್ಟ, ಅದನ್ನ ಏನು ಕೊಡ್ಲೇ ಇಲ್ಲ ಅವರು. ಆಮೇಲೆ ರಸ್ತೆ ಮಾಡಿಸಿ ರಸ್ತೆ ತಂದೇವಿ ಅಂತ ಹೇಳ್ತಾರೆ. ಮೊದಲ ಇವರು ಬಂದಿದ್ರಿ ಮಾಡಿದ್ರ ಮನೆ, ಇವರು ಮನೇನ ಕೊಪ್ಪರು, ಈಗ ಒಟ್ಟು ರಿಪೇರಿ ಮಾಡಿ ದೌಡ್ ಓಪನಿಂಗ್ ಮಾಡಿ ತಮ್ಮ ಕೆಲಸ ಮಾಡ್ಕೊಂಡ್ರ ಅವರು. ಸರ, ಹೊಲದ ದಾರಿ ಒಂದು ಸರ ಸರಿ ಇಲ್ರಿ, ಎಲ್ಲ ಬರೇಕ ಇದನ್ನ ಅದಾವ್ರಿ. ಕೋನರೆಡ್ಡಿ ಸಾಹೇಬ್ ಇದ್ದಾಗ ಎಲ್ಲ ಕಂಟಿ ಅವನ್ನೆಲ್ಲ ತೆಗಿಸಿ ಎಲ್ಲ ಇದು ಮಾಡಿದ್ರಿ. ಇವರು ಬರ್ತಾರ್ರಿ ರಾತ್ರಿ ಪೂಜೆ ಮಾಡ್ತಾರ ಹೊಕ್ಕರ, ಬರಬ್ಬರಿ 3 ತಿಂಗಳ ಆತ್ರಿ ಪೂಜೆ ಮಾಡಿ ಇನ್ನೂ ಒಂದು ದಾರಿನೂ ಚಲೋ ಆಗಿಲ್ರಿ. ಅಭಿವೃದ್ಧಿ ಚಲೋ ಮಾಡ್ಯಾರ ಸರ್ ಶಂಕರ್ ಪಾಟೀಲ್ ಸರ್, ಎಲ್ಲ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಾರ. ಹೊಲದ ರೋಡಿಂದ ಆತ, ಸಾರ್ವಜನಿಕರ ಏನದು ರಸ್ತೆಗಳಾತು, ಆಮೇಲೆ ಈಗ 24/7 ನಮ್ಮ ಮನೆ ಓಪನಿಂಗ್ ಮಾಡಿ ಕೆರೆಗೆ ನೀರು ತುಂಬಿಸ್ಯಾರ. ಈಗ ಇನ್ನೂ ಸ್ವಲ್ಪ ದಿನದಾಗ ಚಲೋ ಆಗೋದೈತಿ. ಮತ್ತೀಗ ಅದು ಒಳಚರಂಡಿಗೂ ರೊಕ್ಕ ಸ್ಯಾಂಕ್ಷನ್ ಮಾಡ್ಯಾರ, ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಕೊಂಡು ಬಂದಾರ ರೀ. ಮುನ್ಸಲನೂ ಒಟ್ಟು ಅವರ ಗ್ಯಾರಂಟಿ ಫಿಕ್ಸ್ ಬರ್ತಾರೆ. ಹೆಂಗೆ ನಡೆದ ಅಭಿವೃದ್ಧಿ ಕೆಲಸ ಇಲ್ಲ? ಅಭಿವೃದ್ಧಿ ಕೆಲಸ ಸುಮಾರು ಇತಿಹಾಸದೊಳಗೆ ನಡೆಲಾರದಷ್ಟು ಅಭಿವೃದ್ಧಿ ಕೆಲಸ ಈಗ ನಡೆಯಾಕತ್ತವ್ರು. ಯಾಕಂದ್ರೆ ಅತಿ ಹೆಚ್ಚು ಅನುದಾನವನ್ನು ಶಂಕರ್ ಪಾಟೀಲ್ ಮುನೇನ್ಕೊಪ್ಪ ಸಾಹೇಬರು ಅಣ್ಣಿಗೇರಿಗೆ ಮುತುವರ್ಜಿ ವಹಿಸಿ ಅಣ್ಣಿಗೇರಿ ವಿಧಾನಸಭಾ ಅಣ್ಣಿಗೇರಿ ತಾಲೂಕಾಗಲಿ ನವಲೂರು ವಿಧಾನಸಭಾ ಕ್ಷೇತ್ರ ಆಗಲಿ ಅತಿ ಹೆಚ್ಚು ಅನುದಾನ ತಂದರೆ, ವಿಶೇಷವಾಗಿ ಅಣ್ಣಿಗೇರಿಗೆ ಅಣ್ಣಿಗಿರಿ ನಗರಕ್ಕೆ ಅಂತೇಳಿ 60 ಕೋಟಿಗಿಂತ ಹೆಚ್ಚು ಅನುದಾನವನ್ನು ತಂದು ಅಣ್ಣಿಗಿರಿ ನಗರವನ್ನು ಅತಿ ಸುಂದರವಾದಂಥ ಪಟ್ಟಣವಾಗಿ ಮಾರ್ಪಾಡಾಗಕ್ಕೆ ಸಾಧ್ಯ ಆಗೈತಿ. ಅದೇ ಮತ್ತೊಂದು ವಿಶೇಷ ಅಂತಂದರೆ ಅವರ ನೇತೃತ್ವ ಮತ್ತು ಅವರ ಸಂಘಟನೆಯಿಂದ ನಮ್ಮ ತಾಲೂಕಾಯಿತು. ಕುಡಿಯುವ ನೀರಿನ ಕೆರೆ ಆಯಿತು, ಮತ್ತು ಪಂಪ ಸ್ಮಾರಕ ಭವನ ಆಯಿತು, ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಾಗಿದ್ದಾವೆ ಅಣ್ಣಿಗೇರಿ ಒಳಗೆ. ಇದು ಬಂಡಾಯದ ನಾಡು ನವಲಗುಂದ ಮತಕ್ಷೇತ್ರದ ಮತದಾರರ ಮನದಾಳದ ಮಾತುಗಳು. ಗ್ರೌಂಡ್ ರಿಪೋರ್ಟ್ನಲ್ಲಿ ಶಂಕರ್ ಪಾಟೀಲ್, ಮುನೇನ್ಕೊಪ್ಪ ಏನೇನು ಕೆಲಸ ಮಾಡಿದ್ದಾರೆ, ಏನೇನು ಮಾಡಿಲ್ಲ, ಏನೇನು ಮಾಡಬೇಕಾಗಿತ್ತು, ಇದೆಲ್ಲದಕ್ಕೂ ಮತದಾರರು ಉತ್ತರ ಕೊಟ್ಟಿದ್ದಾರೆ. ಇದೇ ಇವತ್ತಿನ ವಿಶೇಷ. ಕ್ಷಣ ಕ್ಷಣದ ಅಪ್ಡೇಟ್ಗಾಗಿ ನೋಡ್ತಾ ಇರಿ ನ್ಯೂಸ್ ಫಸ್ಟ್, ಪ್ರತಿ ಕ್ಷಣ ನಿಮ್ಮೊಂದಿಗೆ.